ಈ ಚಂದ್ರುಳ್ಳಿ ಚೆಲುವೆ ಮಹಾಲಕ್ಷ್ಮಿಗೆ ಇವತ್ತು ಎಲ್ಲರ ಮನೆಯಲ್ಲೂ ಬಗೆಬಗೆಯಾದ ನೈವೇದ್ಯ ಮಾಡಿ ಹೂವಿನ ಅಲಂಕಾರ ಮಾಡಿ ಎಲ್ಲರೂ ಸಂಭ್ರಮ ಪಟ್ಟಿದ್ದಾರೆ. ಹಾಗೆಯೇ ಅದನ್ನು ಅವ್ರವ್ರ ಮನೆ ಮಹಾಲಕ್ಷ್ಮಿನ ಅವ್ರವ್ರ ಸ್ಟೇಟಸ್ಗೆ ಹಾಕ್ಕೊಂಡು ಸಂಭ್ರಮ ಪಟ್ಟಿದ್ದಾರೆ ಅಲ್ವಾ. ಅದರಲ್ಲಿ ಕೆಲವೊಂದು ನನಗೆ ತುಂಬಾ ಇಷ್ಟ ಆಯಿತು, ಅದನ್ನೆಲ್ಲ ನಾನು ನಿಮಗೆ ಒಂದ್ಸರಿ ತೋರ್ಸೋಣ ಅಂತ ಹೇಳಿ ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ. ತಾಯಿ ಮಹಾಲಕ್ಷ್ಮಿ, ನಿಮ್ಮನ್ನು ನಾನೇ ಶಾಶ್ವತವಾಗಿ ನೆಲೆಸಿ ನಿಮ್ಮನ್ನೆಲ್ಲ ಹಾರೈಸಲಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊತೀನಿ. ಹೆಣ್ಮಕ್ಳಿಗಂತೂ ಸಂಭ್ರಮನೋ ಸಂಭ್ರಮ ಅಲ್ವಾ. ನನಗೆ ಈ ವರ್ಷ ಕಳಸ ಕೂಡಿಸಿ ಅಲಂಕಾರ ಮಾಡಿ ಪೂಜೆ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಸಿಂಪಲಾಗೇ ಮಾಡಿಕೊಂಡೆ. ಒಂದಷ್ಟು ಸ್ಟೇಟಸ್ನಲ್ಲಿ ಹಾಕಿರೋ ಅಂಥ ಮಹಾಲಕ್ಷ್ಮಿಯ ಅಲಂಕಾರಗಳನ್ನು ನನಗೆ ಇಷ್ಟ ಆಯಿತು. ಅದನ್ನೆಲ್ಲ ನಿಮಗೂ ನಾನು ಅದನ್ನು ತೋರಿಸೋಣ ಅಂತ ಹೇಳಿ ಒಂದಷ್ಟು ಅಪ್ಲೋಡ್ ಮಾಡಿದ್ದೀನಿ. ಎಲ್ಲರ ಮನೆಯಲ್ಲೂ ಅವ್ರವ್ರ ಮಹಾಲಕ್ಷ್ಮಿಗೆ ಅಲಂಕಾರ ಮಾಡಿರೋದನ್ನು ನೋಡೋದಕ್ಕೆ ಒಂದು ಚಂದ ಅಲ್ವಾ. ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಒಂದೊಂದು ಮನೆಯಲ್ಲಿ ಒಂದೊಂಥರ ಅಲಂಕಾರಗಳು, ಇಷ್ಟು ಖುಷಿ ಆಗುತ್ತಲ್ವಾ ನೋಡ್ತಾ ಇದ್ರೆ. ನಿಮಗೂ ಖುಷಿಯಾಯಿತು ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.